ಈ ದೊಡ್ಡ ಮನುಷ್ಯನ ಯಾಕೋ ಇಲ್ಲಿ ಕರ್ಕೊಂಡು ಬಂದೆ? ದುಡ್ಡು ಗಿಡ ಏನಾದ್ರೂ ಬೇಕಾ ಕೇಳ. ತಲೆ ಹೊಡೆದ ದುಡ್ಡಲ್ಲಿ ಜೀವನ ಮಾಡೋನ್ ನಾನಲ್ಲ. ಇದೇ ಇದೇ ಈ ಲೋ ಕ್ಲಾಸ್ ಮಿಡಲ್ ಕ್ಲಾಸ್ ಬುದ್ಧಿ ಅಂದ್ರೆ ನನಗಾಗಲ್ಲ. ಕೈಯಲ್ಲಿ ಏನು ಕಿಸ್ಸಕ್ಕೆ ಆಗದಿದ್ರು ಗಾಂಧಿಗಿರಿಗೆ ಏನ್ ಕಮ್ಮಿ ಇಲ್ಲ. ಮಕ್ಕಳು ಮಾಡೋದ್ರಲ್ಲಿ ಫಸ್ಟ್, ತಿನ್ನೋದ್ರಲ್ಲಿ ಫಸ್ಟ್, ಕಮೆಂಟ್ ಕೊಡೋದ್ರಲ್ಲಿ ಫಸ್ಟ್, ಭಾಷಣ ಮಾಡೋದ್ರಲ್ಲಿ ಫಸ್ಟ್, ದುಡ್ಡು ಮಾಡೋನು ಲಾಸ್ಟ್. ಇವ್ರದೇ ಲಾಸ್ಟ್ ಬೆಂಚ್, ಎತ್ಕೊಂಡ್ ಬಂದ್ ಮುಂದೆ ಹಾಕೋರು ಕಿತ್ಕೊಂಡ್ ಹೋಗಿ ಹಿಂದೆ ಕುತ್ಕೋತಾರೆ. ಇವ್ರ ಬೆನ್ನಿವ್ರು ಕಾಣಿಸ್ಬಾರ್ದು, ಮುಖ ಮಾತ್ರ ಕಾಣಿಸ್ತಿರ್ಬೇಕು, ಅಷ್ಟಕ್ಕೆ ಮೇಕಪ್. ಹಿಂದೆಲ್ಲ ಸುಂಡೋಗಿದ್ರು, ದುಡ್ಡಕ್ ಮಲ್ಗೆ ಹೂವು. ನಾನು ನಿನ್ನ ಹತ್ರ ಬುದ್ಧಿ ಹೇಳಿಸ್ಕೊಳಕ್ ಇಲ್ಲಿ ಬಂದಿಲ್ಲ. ಬೇರೆ ಮಾತ್ ಬೇಡ ರಾಜ, ಬಂದ್ಬಿಡು. ನನ್ ಜೊತೆಲಿ ಬಂದು ಪೊಲೀಸಿಗೆ ಸರೆಂಡರ್ ಆಗ್ಬಿಡು. ಪೊಲೀಸ್ನವ್ರು ಚಮಚಾನ ನೀನು? ಅವ್ರು ಬಂದು ಉಗಿದ್ಮೇಲೆ ಜ್ಞಾನೋದಯ ಆಗೋಯ್ತು. ಅಯ್ಯೋ ನನ್ ಮರ್ಯಾದೆ ಹೊರಟೋಗುತ್ತೆ, ನಾಳೆ ಜನ ಚೀ ಥೂ ಅಂತ ಉಗಿತಾರೆ ಅಂತ ಏನಾದ್ರೂ ಮಾಡ್ಬೇಕು ಅಂತ ಇಲ್ಲಿಗೆ ಬಂದಿದ್ಯಾ? ಇನ್ನೇನಪ್ಪ ಮಾಡ್ಲಿ, ನೀನ್ ಹೀಗಾಗ್ತೀಯ ಅಂತ ಯಾವ ಬೋಲಿ ಮಗಂಗ್ ಗೊತ್ತಿಲ್ಲ. ಹೀಗಾಗಕ್ಕೆ ಯಾವ ಬೋಲಿ ಮಗನು ಕಾರಣ ಅಲ್ಲ ನೀನು. ಏ ರಾಜ, ಏನು ಅಂತ ಮಾತಾಡ್ತಾ ಇದ್ದೀಯ ಅಲ್ಲ? ನೀನ್ ಈ ಸ್ಥಿತಿಗೆ ಬರೋದಕ್ಕೆ ನಾನ್ ಕಾರಣನ? ನಿನಗ್ ಜನ್ಮ ಕೊಟ್ಟವ್ ನಾನು, ನಿನ್ನ ಬೆಳೆಸ್ತವ್ ನಾನು, ನಿನಗ್ ಓದಿಸ್ತವ್. ಜನ್ಮ ಕೊಟ್ಟೆ ಬೆಳೆಸ್ತೆ ಓದಿಸ್ತೆ ಅಂತ ಯಾಕೆ ಬಡ್ಕೋತ್ಯ? ನಾ ಇನ್ನು ಜನ್ಮ ಕೊಡುತ್ತೆ, ಜನ್ಮ ಕೊಡ ತಕ್ಷಣ ಒದ್ ಓಡಿಸ್ಬಿಡೋದಿಲ್ಲ, ಹಾಲ್ ಕುಡಿಸಿ ದೊಡ್ಡದ್ ಮಾಡಿ ಬೆಳೆಸುತ್ತೆ. ನಿನಗೂ ಅದಕ್ಕೆ ಏನು ವ್ಯತ್ಯಾಸ ಇಲ್ಲ. ಅದು ನಿನ್ನ ಹಣೆ ಬರಹ. ನಾವು ಕಷ್ಟಪಟ್ಟು ನಿನಗ್ ಹೊಟ್ಟೆ ತುಂಬ ಊಟ ಹಾಕಿ, ಮೈ ತುಂಬ ಬಟ್ಟೆ ತೊಡಿಸಿ, ಸ್ಕೂಲ್ಗೆ ಫೀಸ್ ಕಟ್ಟಿ, ನಿನ್ ಕೈಗೆ ಪಾಕೆಟ್ ಮನಿ ಕೊಟ್ಟು ನಾ ಕಕ್ಷ ಕಲಿಯೋ ಮಗನೇ ಅಂತ ಸ್ಕೂಲ್ಗೆ ಕಳಿಸಿದೀನಿ. ನೀನ್ ಓದ್ದೆ ಇದ್ರೆ ಯಾರೋ ಯಾರೋ ಹೊಣೆ. ಸ್ಕೂಲ್ಗೆ ಕಳಿಸಿ ಪಾಕೆಟ್ ಮನಿ ಕೊಟ್ಬಿಟ್ರೆ ನನ್ ಕೆಲ್ಸ ಆಗೋಯ್ತು ಆಗೋಯ್ತು ಅಂತ ಎಲ್ಲರೂ ಅಲ್ಲೇ ಹೊಡ್ಕೊಂಡ್ ಬಂದ್ಬಿಡೋದು. ಹುಟ್ಟಿಸಿದ್ಮೇಲೆ ಮಕ್ಕಳ ಹತ್ರ ಆಗೋಯ್ತು, ಸಂಬಳ ತಗೊಂಡ್ಮೇಲೆ ಸರ್ಕಾರಿ ಸಾಹಸ ಆಗೋಯ್ತು. ಯಾವ್ದೇ ಯಾವ್ದೇ ಕಮಿಟ್ಮೆಂಟ್ ಇಲ್ಲದೆ ಜಾರ್ಕೊಳ್ಳೋ ಜೀವನಗಳು. ನಾನ್ ಹಾಳಾಗೋದೆ ಅಂತ ನನಗೆ ಗೊತ್ತಾಗೋಯ್ತು. ಆಗ್ಲಾದ್ರು ಒಂದ್ ಸೈಕಲ್ ಶಾಪ್, ಒಂದ್ ಪೆಟ್ಟಿ ಅಂಗಡಿನ ಇಟ್ಟು ತಲೆ ಸವರಿದ್ರೆ ಅದನ್ನು ಬೆಳೆಸಿ ನಾನು ಬೆಳಿಬೋದಿತ್ತು. ಆದ್ರೆ ನೀನೇನ್ ಮಾಡ್ದೆ? ಕೆಲ್ಸ ಹುಡ್ಕೊ ಮುಂಡೆ ಇದೆ ಅಂದೆ. ಫಸ್ಟ್ ಟೈಮ್ ನಾನ್ ಪೊಲೀಸ್ ಸ್ಟೇಷನ್ ಹೋದಾಗ್ಲೆ ಕರ್ಕೊಂಡ್ ಬಂದ್ ಬುದ್ಧಿ ಹೇಳಿದಿದ್ರೆ ಅವಾಗ ಅವಾಗ ಒಪ್ಕೋತಿದ್ದೆ ನಿನ್ನ ನಿಜವಾದ ತಂದೆ ಅಂತ. ಅದನ್ ಬಿಟ್ಬಿಟ್ಟು ನಿನ್ ಮಾನ ಮರ್ಯಾದೆ ಉಳಿಸ್ಕೊಳಕೋಸ್ಕರ ಇಲ್ಲಿಗೆ ಬಂದು ನನಗ್ ಬುದ್ಧಿ ಹೇಳ್ತಿದ್ಯ. ಫಸ್ಟ್ ಬಂದ್ರೆ ಮಕ್ಕಳು, ಇಲ್ಲ ಹಲ್ಕ ನನ್ ಮಕ್ಕಳು. ಯಾವಾಗ್ಲೂ ನಂಬರ್ ಒನ್ ಆಗು, ನಂಬರ್ ಒನ್ ಆಗು ಅಂತ ನೋಡು. ನಂಬರ್ ಒನ್ ರಾಜಧಾನಿಗೆ ನಂಬರ್ ಒನ್ ರೌಡಿ. ಈಗ ಈಗ ನಾನು ಹೊಟ್ಟೆ ಉರ್ಸ್ಬೇಡ, ಈಗ ನಾನು ಹೊಟ್ಟೆ ಉರ್ಸ್ಬೇಡ. ಬರೋ ಬರೋ ನನ್ ಜೊತೆ ಸರೆಂಡರ್ ಆಗು. ಬರೋ ಬರಲ್ಲ ಅಂದ್ರೆ ಬರಲಿಲ್ಲ ಅಂದ್ರೆ ನಿನ್ನ ಇಲ್ಲ ಕೊಚ್ಚಾಕ್ಬಿಡ್ತೇನೆ. ನೋಡ, ಒಳ್ಳೆ ಅಪ್ಪ ಆಗಕ್ಕಾಗ್ಲಿಲ್ಲ ಅನ್ನೋ ಕಿಚ್ಚು ಹೆಂಗ್ ಉರಿತಾ ಇದೆ ನೋಡು. ನೀವ್ ಹೆತ್ತಾಗ ನಾವ್ ನಿಮ್ಗೆ ಆಭರಣ, ಈಗ ಹೇಸ್ಗೆ ಅಲ್ಲ. ನಿಂದೆ ಜೀವ ಇದು, ನೀನೇ ಬೆಳೆಸಿದ್ದು, ಒಂದೇ ಹೆಟ್ಟು ಕೊಚ್ಚಾಕ್ಬಿಡು ಬಾ. ಒಳ್ಳೆ ಅಪ್ಪ ಅನ್ಸ್ಕೊತೀಯ, ಒಂದೇ ಹೆಟ್ಟು ಕೊಚ್ಚಾಕ್ಬಿಡು ಬಾ. ಕೊಚ್ಚು ಕೊಚ್ಚಲ.